ಕಾಂಪನ್ಸೇಷನ್ ಕೊಟ್ರು ನಾಳೆ ನಾನೇ ಗೆದ್ಬಿಟ್ಟೆ ಅಂತ ಅವಳು ಮೆರಿತಾಳೆ ನೋಡಿ ಸರ್ ಅವಳ ಮುಂದೆ ನಾನಂತೂ ಸೋಲಲ್ಲ ಮೇಡಂ ನಾನು ಬೇರೆ ಒಂದು ಐಡಿಯಾ ಹೇಳ್ತೀನಿ ನಿಮಗೆ ಸರಿ ಹೋಗುತ್ತಾ ನೋಡಿ ಹೇಳಿ ಮೇಡಂ ಧರ್ಮ ಅಂತ ನನ್ನೊಬ್ಬ ಫ್ರೆಂಡ್ ಇದ್ದಾನೆ ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರೋ ಮನುಷ್ಯ ಅವನನ್ನ ಇಟ್ಕೊಂಡು ಭೈರವಯತ್ರ ಮಾತಾಡೋಣ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅಷ್ಟೇ ಅವಳು ನಿಮ್ಮ ವಿಷಯದಲ್ಲಿ ತಲೆ ಹಾಕ್ತ ಹಾಗೆ ಹೆದರಿಸಿ ಬೆದರಿಸಿ ಒಂದು ದಾರಿ ಮಾಡ್ಬಿಡೋಣ ಹಾಗಾದ್ರೆ ಕಟ್ಟಿ ಪಂಚಾಯಿತಿ ಮುಖಾಂತರ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡಬೇಕು ಅಂತ ನೀವು ನನಗೆ ಹೇಳ್ತಾ ಇದ್ದೀರಾ ಬೇರೆ ದಾರಿ ಇಲ್ಲ ಮೇಡಂ ನಾನು ಹೇಳ್ತಿರೋ ಮನುಷ್ಯ ಈ ರೀತಿ ಎಷ್ಟೋ ವಿಷಯಗಳನ್ನು ಬಗೆಹರಿಸಿದಾನೆ ನೀವು ಹೋ ಅಂತಂದ್ರೆ ನಾನು ಅವನ ಹತ್ರ ಮಾತಾಡ್ತೀನಿ ನೋಡಿ ಸರ್ ಜನ ಬಿಟ್ಟು ಹೆದರಿಸ್ತಾ ಇದೀವಿ ಅಂತ ಮತ್ತೆ ಅವಳು ನನ್ನ ಮೇಲೆ ಕೇಸ್ ಹಾಕಿದ್ರೆ ನಾನು ಏನು ಮಾಡಲಿ ಹೇಳಿ ಧರ್ಮನ ಹತ್ರ ಇದೆಲ್ಲ ನಡೆಯೋದಿಲ್ಲ ಪೊಲೀಸು ಕೋರ್ಟು ಎಲ್ಲೂ ಹೋಗದೇ ಇರೋ ಹಾಗೆ ಭೈರವನ ಲಾಕ್ ಮಾಡ್ತಾನೆ ಇದರಿಂದ ನಮಗೆ ಯಾವ ಸಮಸ್ಯೆನೂ ಆಗೋದಿಲ್ಲ ಮೇಡಂ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಚಿಂತೆ ಮಾಡಬೇಡಿ ಮೇಡಂ ಕೋರ್ಟಲ್ಲಿ ಬೇಕಾದ್ರೆ ಡಿಲೇ ಆಗ್ಬೋದು ಆದರೆ ಧರ್ಮನ ಹತ್ರ ಡಿಲೇ ಆಗೋದಿಲ್ಲ ಎಲ್ಲ ಡಿಲೇ ನಾನು ಅವನ್ನ ಭೇಟಿ ಮಾಡಿ ಮಾತಾಡ್ತೀನಿ ನೀವು ಸಾರ್ ಹತ್ರ ಮಾತಾಡಿ ಬೇಡ ಸರ್ ಅವ್ರು ಇದು ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ ಅವ್ರಿಗೆ ಆ ಭೈರವಿ ಮೇಲೆ ಮಾವನ್ ಮಗಳು ಅನ್ನೋ ಏನೋ ಅನುಕಂಪ ಇದೆ ಅವರು ಗೊತ್ತಿದ್ದಂಗೆ ನೀವೇ ಎಲ್ಲ ಮುಗಿಸ್ಬೇಕು ಓಕೆ ಮೇಡಂ ನಾನು ಧರ್ಮನ ಹತ್ರ ಮಾತಾಡಿ ಒಳ್ಳೆ ರೀತಿಯಲ್ಲಿ ಮುಗಿಸ್ಕೊಡ್ತೀನಿ ಸರಿ ನಾನೇನು ಬರ್ತೀನಿ ಮೇಡಂ ಓಕೆ ಥ್ಯಾಂಕ್ ಯು ಬಾಯ್ ಮೇಡಂ ಓಕೆ ಬಂದೆ ತಾಳು ಅಕ್ಕ ಎಲ್ಲಿಡ್ಲಿ ಇಲ್ಲೇ ಇಟ್ಬಿಟ್ಟು ಹೋಗು ಸಾರಿ ಅಕ್ಕ ಬಿದ್ದೋಯ್ತು ನೋಡ್ಕೊಂಡು ಜೋಪಾನವಾಗಿ ತರ್ಬೇಕು ತಾನೆ ಬಟ್ಟೆ ಕೊಡಕ್ಕ ಕ್ಲೀನ್ ಮಾಡ್ಬಿಡ್ತೀನಿ ಪರವಾಗಿಲ್ಲ ಬಿಡು ನಾನೇ ಮಾಡ್ತೀನಿ ಅಕ್ಕ ನೀರ್ ಬಿದ್ರು ಯಾಕ ಹುಡುಗಿ ಎತ್ತಿಲ್ಲ ಲಕ್ಷ್ಮಿ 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 ಏನಾಯ್ತು ಲಕ್ಷ್ಮಿ ಬಾಯಲ್ಲಿ ನೊರೆ ಬರ್ತಿದ್ಯಲ್ಲ ಅಕ್ಕ ಲಕ್ಷ್ಮಿ ಲಕ್ಷ್ಮಿ ನೋಡು ವಿಷ ಕುಡಿದಿದ್ದಾಳೆ ಅನ್ಸುತ್ತೆ ಅಕ್ಕ ಅಯ್ಯೋ ಲೆಟರ್ ಬೇರೆ ಬರ್ದಿದ್ದಾಳೆ ಲಕ್ಷ್ಮಿ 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 ಕಣ್ಬಿಡಮ್ಮ ಲಕ್ಷ್ಮಿ ನೋಡಕ್ಕ ಲೆಟರ್ ಏನ್ ಬರ್ದಿದ್ದಾಳೆ ಅಂತ ನನ್ನನ್ನ ಕ್ಷಮಿಸ್ಬಿಡಿ ಅಕ್ಕ ಈ ಮನೇಲಿದ್ದು ನೀವು ಕಷ್ಟ ಕೊಡೋದಕ್ಕೆ ನನ್ಗಿಷ್ಟ ಇಲ್ಲ ನನ್ನಿಂದ ನೀವ್ಯಾಕ್ ಕಷ್ಟ ಪಡ್ಬೇಕು ಅದಕ್ಕೆ ಮನೇಲಿದ್ದ ಜಿರಳೆ ಔಷಧಿ ತಗೊಂಡು ಕುಡಿದ್ಬಿಟ್ಟೆ ಸಾರಿ ಅಕ್ಕ ನನ್ನ ಸಾವಿಗೆ ನಾನೇ ಕಾರಣ ನನ್ನ ಗಂಡ ಕಾರಣ ಪಾಪಿ ಎಂತ ಕೆಲಸ ಮಾಡ್ಕೊಂಡೆ ನೀನು ಲಕ್ಷ್ಮಿ ಲಕ್ಷ್ಮಿ ಕಣ್ಬಿಡು ಕಣ್ಬಿಡು ಲಕ್ಷ್ಮಿ ಎದ್ದೇಳು ಮಾತಾಡು ಲಕ್ಷ್ಮಿ ಲಕ್ಷ್ಮಿ ಅಯ್ಯೋ ವಿಷ ಕುಡಿದ್ಬಿಟ್ಟಿದ್ದಾಳೆ ಅಂದ್ಮೇಲೆ ಏನ್ ಮಾಡೋದು ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಕ್ಕ ಅಯ್ಯೋ ಮನೇಲಿ ಯಾರು ಇಲ್ಲಲ್ಲ ಯಾರಾದ್ರೂ ಹೊರಗಡೆ ಇದ್ರೆ ಕರ್ಕೊಂಡು ಬರ್ತೀಯಾ ಸರಿ ಅಕ್ಕ ಹೋಗು ಹೋಗು ಲಕ್ಷ್ಮಿ ಲಕ್ಷ್ಮಿ ಮಾತಾಡಮ್ಮ ಲಕ್ಷ್ಮಿ ಅಯ್ಯೋ ಪಾಪಿ ಯಾಕೆ ಈ ತರ ಮಾಡ್ಕೊಂಡೆ ಅಯ್ಯೋ ದೇವ್ರೆ ಏನ್ ಮಾಡೋದೀಗ ಲಕ್ಷ್ಮಿ ಲಕ್ಷ್ಮಿ ನೋಡು ಕಣ್ಬಿಡು ಅಯ್ಯೋ ದೇವ್ರೆ ಏನಪ್ಪ ಮಾಡೋದೀಗ
जीव इदे मा बेग आस्पत्रे ಯಾಕ್ರಿ ಒಂಥರ ಇದ್ದೀರಾ? ಏನಾಯ್ತು? ಏನು ಅಂತ ಗೊತ್ತಿಲ್ಲ ಭುವನ್. ಇವತ್ತು ಯಾವ ಕೆಲಸನೂ ಆಗ್ಲಿಲ್ಲ, ರೀ ಅಲ್ದಾಡಿದ್ದೇ ಆಯ್ತು. ಮೀಟಿಂಗ್ ಹೋಗ್ತೀನಿ ಅಂದಿದ್ರಲ್ಲ, ಯಾಕೆ ಹೋಗ್ಲಿಲ್ಲ? ಮೀಟಿಂಗು ಪೋಸ್ಟ್ಪೋನ್ ಆಗಿದೆ, ಅವ್ರು ಅದನ್ನ ನನಗೆ ಇನ್ಫಾರ್ಮೇ ಮಾಡಲಿಲ್ಲ, ಬರೀ ಟೆನ್ಷನ್ ಮಾಡಿದ್ರು ಅಷ್ಟೆ. ಅದೆಲ್ಲ ಬಿಡು, ಲಾಯರ್ ಬಂದಿದ್ರಲ್ಲ, ಏನು ಹೇಳಿದ್ರು, ಏನು ಮಾತಾಡಿದ್ರಿ? ಲಾಯರ್ ಹೇಳಿದ್ರು ಆ ಯೂಸ್ಲೆಸ್ ಏನಾದ್ರು ಕೋರ್ಟಿಗೆ ಹೋದ್ರೆ ನಾವಿಬ್ರು ಬೀದಿ ಪಾಲ್ ಹಾಕ್ತೀವಿ ಅಂತ. ಏನ್ ಹೇಳ್ತಾ ಇದೀಯ ಬೋನ? ಮತ್ತಿನೇನ್ರಿ, ಅವಳ ಡಿವೋರ್ಸ್ ಮಾಡಿ ಅಂತ ಕೇಳಿದ್ರೆ ನೀವು ಸುಮ್ಮನೆ ಇದ್ದೀರಾ? ಲಾಯರ್ ಏನ್ ಹೇಳಿದ್ರು ಗೊತ್ತಾ, ಅವಳ ಇಷ್ಟ ದಿನ ಡಿವೋರ್ಸ್ ಮಾಡದೇ ಇರೋದು ದೊಡ್ಡ ತಪ್ಪು ಅಂತ. ಡಿವೋರ್ಸ್ ಮಾಡದೆ ಬಿಟ್ಟಿದ್ದಕ್ಕೆ ನಮ್ ಪ್ರಾಪರ್ಟಿನಲ್ಲಿ ಶೇರ್ ಕೇಳಕ್ಕೆ ಅವಳಿಗೇನು ರೈಟ್ಸ್ ಇದೆ? ಈಗ ಏನ್ ಮಾಡೋದ್ ಬೋನ? ನನ್ನನ್ ಕೇಳಿದ್ರೆ ನೀವೇ ಡಿಸೈಡ್ ಮಾಡ್ಬೇಕು. ನಾ ನಿರ್ಧಾರ ಮಾಡೋದಿರ್ಲಿ, ಲಾಯರ್ ಏನ್ ಹೇಳಿದ್ರು ಅದನ್ನ ಹೇಳು. ಲಾಯರ್ ಹೇಳದಿರ್ಲಿ, ನೀವೇನ್ ಹೇಳ್ತೀರಾ? ನನಗೇನು ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗ್ಲಿಲ್ವಾ? ನಿಮ್ ಎಕ್ಸ್ ವೈಫ್ ಕೇಳ್ದಂಗೆ ನಿಮ್ ಆಸ್ತಿನಲ್ಲಿ ಅರ್ಧ ಭಾಗ ಕೊಡ್ತಿರೋ ಅಥವಾ ಫುಲ್ ಶೇರ್ ಅವಳಿಗೆ ಕೊಟ್ಬಿಡ್ತಿರೋ, ಏನ್ ಡಿಸೈಡ್ ಮಾಡ್ತೀರಾ? ನಿಮ್ನೆ ಕೇಳ್ತಾ ಇರೋದು, ಏನ್ ಡಿಸೈಡ್ ಮಾಡ್ತೀರಾ ಅಂತ. ಅದ್ ಹೇಗ್ ಭುವನ? ಇದೇನ್ ಅವಳು ಸಂಪಾದನೆ ಮಾಡಿದ್ದಲ್ವಲ್ಲ. ಆದ್ರೆ ಅವಳಿಗೆ ರೈಟ್ಸ್ ಇದೆ ಕೊಡು ಅಂತ ಕೇಳ್ತಾ ಇದ್ದಾಳಲ್ಲ. ಅದ್ ಹೇಗ್ ಕೊಡಕ್ಕಾಗುತ್ತೆ? ನಾನು ನೀನು ಇಷ್ಟ ವರ್ಷ ಕಷ್ಟಪಟ್ಟು ದುಡ್ದಿದ್ದು, ಹಾಗಾದ್ರೆ ಏನ್ ಮಾಡ್ಬೇಕು ಅಂತಿದ್ದೀರಾ? ನೀನು ನಾನು ಕಷ್ಟಪಟ್ಟು ಇಷ್ಟ ವರ್ಷ ದುಡ್ದಿದ್ದನ್ನ ಅವಳು ಕೇಳೋದು ನ್ಯಾಯ ಅಲ್ಲ. ಹೌದು, ಲಾಯರ್ ಏನಂದ್ರು, ಏನು ಮಾಡಕ್ಕಾಗಲ್ವಂತ ಅವರು? ಆ ರೀತಿಯಲ್ಲ, ಏನು ಮಾಡಕ್ಕಾಗಲ್ಲ ಅಂತ ಹೇಳಿಲ್ಲ. ಹಾಗೆ ಹೇಳ್ದಿದ್ರು ಎಲ್ಲಾನು ದಾನ ಮಾಡಕ್ಕೆ ನಾನೇನ್ ದಡ್ಡಿ ಅಲ್ಲ. ಲಾಯರ್ ನೋಟಿಸ್ ಕಳ್ಸಿದ್ರೆ ನಾನೇನು ಹೆದರ್ಕೊಳ್ಳಲ್ಲ ರೀ. ಆಸ್ತಿಗೆ ಆಸೆ ಪಟ್ರೆ ಏನ್ ಸಿಗತ್ತೆ ಗೊತ್ತಾ? ಶಾಕ್ ಮಾತ್ರ ಕಾಂಪನ್ಸೇಷನ್ ಸಿಗೋದು ನೋಡ್ತೀರಿ. ಏನ್ ಹೇಳ್ತಾ ಇದೀಯ ಭುವನ? ಅಂತ ತೀರ್ಮಾನ ಏನ್ ತಗೊಂಡ್ರಿ ನೀವು? ಯಾಕೆ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇದೀರಾ? ಹೆದರ್ಕೋಬೇಡಿ, ನಿಮ್ ಮಾಜಿ ಶ್ರೀಮತಿಗೆ ಅಂತದೇನೂ ಆಗೋದಿಲ್ಲ. ಲೀಗಲ್ ಆಗಿ ಸಮಸ್ಯೆ ಬಗೆಹರಿಸಕ್ಕೆ ಒಂದು ದಾರಿ ಕಂಡಿಡಿಬೇಕು, ಅದಕ್ಕೆ ಲಾಯರು ಟೈಮ್ ಕೇಳಿದ್ದಾರೆ. ಇನ್ಮೇಲೆ ಅದು ಲಾಯರ್ ಪ್ರಾಬ್ಲಮ್, ನನ್ ಪ್ರಾಬ್ಲಮ್ ಅಲ್ಲ. ಭುವನ, ಮತ್ತೆ ಅವಳಿಗೆ ಟೆನ್ಷನ್ ಮಾಡಿ ಸಮಸ್ಯೆನ ದೊಡ್ಡದ್ ಮಾಡಬೇಡ. ಸಾಲ್ವ್ ಮಾಡಕ್ ಏನ್ ಮಾಡ್ಬೇಕೋ ಅಷ್ಟನ್ ಮಾತ್ರ ಮಾಡು, ಅರ್ಥ ಆಯ್ತಾ? ನೀವ್ ಹೇಳಿದ್ನೇ ನಾನು ಹೇಳ್ತಾ ಇರೋದು. ನಮಗೆ ಅವಳು ತೊಂದ್ರೆ ಮಾಡದೇ ಇರೋ ಹಾಗೆ ಏನ್ ಮಾಡ್ಬೇಕು ಅನ್ನೋದನ್ನ ಲಾಯರೇ ಮಾಡ್ತಾರೆ. ಈಗ ನಾವು ಶಾಪಿಂಗ್ ಬಂದಿರೋದು, ಬನ್ನಿ ಶಾಪಿಂಗ್ ಮಾಡೋಣ. ಇಲ್ಲಿ ಯಾಕಪ್ಪ? ಮನೆಗೆ ಸ್ವಲ್ಪ ಸಾಮಾನು ತಗೊಂಡೋಗ್ಬೇಕಿತ್ತು. ಬಾ ಹೋಗೋಣ. ನೀನ್ ಹೋಗ್ಬಿಟ್ಪ. ಅಯ್ಯೋ ನೀನು ಬಾ. ಸರಿ, ಗಾಡಿ ನಿಲ್ಸ್ಬಿಟ್ಬಿಡ. ಸರಿ ನಿಲ್ಸು.
ಆಯ್ತಾ? ನಡಿ ಓಕೆ ನಡಿ, ಬಿಲ್ ಮಾಡ್ಸೋಣ. ಮೊಬೈಲ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದಾರಲ್ಲಪ್ಪ, ಯಾರೋ ಇಲ್ಲೋ ಏನಕ್ಕೆ ಬಂದಿರ್ತಾರೆ, ಫೋನ್ ಬಿಟ್ಟು ಹೋಗಿರ್ತಾರೆ. ಯಾರು ಕಾಣಿಸ್ತಾ ಇಲ್ವಲ್ಲ, ಏನ್ ಮಾಡೋದು ಇವಾಗ? ಕ್ಯಾಶಿಯರ್ ಕೈ ಕೊಟ್ಬಿಡೋಣ ಬಿಡು. ಬೇಡಪ್ಪ, ಅವ್ರು ಸರಿಯಾದ ವ್ಯಕ್ತಿಗೆ ತಲುಪಿಸ್ತಾರೋ ಇಲ್ವೋ? ಸರಿ, ಲಾಸ್ಟ್ ಅಲ್ಲಿ ಯಾರ್ದಾದ್ರೂ ಫೋನ್ ಬಂದಿರುತ್ತೆ, ಫೋನ್ ಮಾಡಿ ಕೇಳಿದ್ರೆ ಹೇಳ್ತಾರೆ. ನಿಮ್ ನಂಬರಿಂದ ಫೋನ್ ಬರ್ತಾ ಇದೆ. ನನ್ನ ನಂಬರಿಂದ? ಹೌದು. ಫೋನ್ ಎಲ್ಲಿಟ್ಟಿದ್ದೀರಾ? ನನ್ ಫೋನೇ ಇಲ್ಲ ನನ್ನ ಹತ್ರ. ಏನ್ ಹೇಳ್ತಾ ಇದ್ದೀರಾ? ಹಾಗಾದ್ರೆ ಫೋನ್ ಎಲ್ಲಿಂದ ಬರ್ತಾ ಇದೆ? ಕೊಡು, ನಾನು ಮಾಡ್ತೀನಿ. ಅಯ್ಯೋ, ಕಟ್ಟಾಯ್ತ್ರಿ. ರೀ, ಚೆನ್ನಾಗಿ ಯೋಚನೆ ಮಾಡ್ರಿ, ಫೋನ್ ಎಲ್ಲಿಟ್ಟಿದ್ರಿ ಅಂತ. ಶಾಪಿಂಗ್ ಮಾಡುವಾಗ ಕೈಯಲ್ಲೇ ಇಟ್ಕೊಂಡಿದ್ದೆ. ಹಾಗಾದ್ರೆ ಗ್ಯಾರಂಟಿ ಅಲ್ಲೇ ಬಿಟ್ಟಿರ್ತೀರ. ಫೋನ್ ತಗೊಂಡಿರೋರೇ ಫೋನ್ ಮಾಡ್ತಾ ಇರ್ಬೇಕು. ನನ್ನ ನಂಬರ್ಗೆ ಡಯಲ್ ಮಾಡು. ಮತ್ತೆ ಫೋನ್ ಬಂತು ನಿಮ್ ನಂಬರಿಂದಲೇ. ಮಾತಾಡು ಮಾತಾಡು. ಬಿಂಗಾಗ್ತಾ ಇದೆಯಾ? ಹಾ, ಆಗ್ತಾ ಇದೆ. ನೀವು ಮಾತಾಡ್ರಿ, ಫೋನ್ ಐಡೆಂಟಿಫಿಕೇಶನ್ ನೀವು ತಾನೇ ಹೇಳ್ಬೇಕು. ಹಲೋ ಸರ್, ತಪ್ಪು ತಿಳ್ಕೊಬೇಡಿ, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು. ಗೊತ್ತು ಸರ್, ನನ್ನ ಫೋನ್ನ ಶಾಪಿಂಗ್ ಮಾಲಲ್ಲಿ ಬಿಟ್ಟು ಬಂದೆ, ಅದೀಗ ನಿಮ್ಮ ಹತ್ರ ಇದೆ. ಹೌದು ಸರ್, ಹಾಗಾದ್ರೆ ಫೋನ್ ನಿಮ್ದೇನಾ? ಹೌದು ಸರ್. ಈಗ ನೀವು ಮಾತಾಡ್ತಾ ಇರೋದು ನನ್ನ ವೈಫ್ ಫೋನ್ ನಂಬರ್. ನನ್ನ ಫೋನು ಬ್ಲ್ಯಾಕ್ ಕಲರ್. ನಿಮಗೆ ಅನುಮಾನ ಇದ್ರೆ, ಬೇರೆ ಏನಾದಿದ್ರೆ ಕೇಳಿ, ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಅವಶ್ಯಕತೆ ಇಲ್ಲ ಸರ್, ಫೋನ್ ಮಾಡಿದ ತಕ್ಷಣ ಹೇಳಿದ್ರಲ್ಲ ನಮ್ದೇ ಫೋನು ಅಂತ. ಅವಲೇ ಗೊತ್ತಾಯ್ತು ಬಿಡಿ, ಬಂದು ಯಾವಾಗ ತಗೊಂಡೋಗ್ತಾರ ಫೋನ್ನ? ಸರ್, ನನಗೋಸ್ಕರ ಒಂದು ಹಾಫ್ ಅನ್ ಅವರ್ ವೆಯ್ಟ್ ಮಾಡೋಕ್ಕಾಗತ್ತ? ನನ್ನ ಹೆಂಡತಿನ ಮನೆಗೆ ಬಿಟ್ಬಿಟ್ಟು ಬರ್ತೀನಿ, ಅರ್ಜೆಂಟಾಗಿ ಅವಳೆಲ್ಲೋ ಹೋಗ್ಬೇಕು. ಅರ್ಧ ಗಂಟೆನಾ? ನಾವು ಹೊರಡ್ಬೇಕಲ್ಲ ಸರ್. ಹೌದು, ನಿಮ್ದು ಯಾವ ಏರಿಯಾ? ಬಸವೇಶ್ವರ ನಗರ ಸರ್. ಓ, ಅಲ್ಲೇನಾ? ಚಿಂತೆ ಮಾಡಬೇಡಿ, ನಾವು ಅದೇ ದಾರಿಲಿ ಹೋಗ್ಬೇಕು. ದಾರಿಲಿ ಹೋಗ್ತಾ ನಾನು ಬಂದು ಕೊಟ್ಟೋಗ್ತೀನಿ. ತುಂಬಾ ಥ್ಯಾಂಕ್ಸ್ ಸರ್. ಅಂದಾಗೆ ನಿಮ್ಮ ಹೆಸರೇನು? ಮುರಾರಿ ಅಂತ ನನ್ನ ಹೆಸರು. ಓಕೆ ಸರ್, ನಾನು ನಮ್ಮ ಮನೆ ಅಡ್ರೆಸ್ನ SMS ಮಾಡ್ತೀನಿ. ನಮ್ಮ ಮನೆಗೆ ಬಂದು ಫೋನ್ ಕೊಟ್ಟು ಹೋಗಿ ಸರ್. ಓಕೆ ಸರ್, ನಾನು ಬರ್ತೀನಿ. ಏನ್ ಹೇಳಿದ್ರ? ಹೋಗೋ ದಾರಿಲಿ ಅವ್ರ ಮನೆ ಇದೆಯಂತೆ, ಹಂಗೆ ಕೊಟ್ಟೋಗೋಣ. ಸರಿ, ರೆಡಿ ಮತ್ತೆ. ಲಕ್ಷ್ಮಿ, ಲಕ್ಷ್ಮಿ, ಏನಾಯ್ತಮ್ಮ? ನಮ್ಮ ಯಜಮಾನ್ರಿಗೆ ಫೋನ್ ಮಾಡ್ತಿದ್ದೀನಿ, ಅವ್ರ ಕೆಲ್ಸದ ಮೇಲೆ ಮಂಗಳೂರಿಗೆ ಹೋಗಿದ್ದಾರೆ, ಫೋನ್ ರೀಚ್ ಆಗ್ತಿಲ್ಲ. ಬೇರೆ ಯಾರಿಗಾದ್ರೂ ಟ್ರೈ ಮಾಡಿ ನೋಡು. ಅವ್ರ ಫ್ರೆಂಡ್ಸ್ ಬೇರೆ ಊರಲ್ಲಿದ್ದಾರೆ, ಅವ್ರಿಗೆ ಟ್ರೈ ಮಾಡ್ತೀನಿ. ಬೇರೆ ಊರಲ್ಲಿರೋರಿಗೆ ಮಾಡಿ ಏನ್ ಪ್ರಯೋಜನ? ಬಿಡು, ಧೈರ್ಯವಾಗಿರು, ನಾನಿದ್ದೀನಿ. ಲಕ್ಷ್ಮಿ, ಲಕ್ಷ್ಮಿ, ಅಣ್ಣ ಸ್ವಲ್ಪ ಬೇಗ ಹೋಗೋಣ. ಏನಮ್ಮ ಇದು, ಬಾಯಲ್ಲಿ ನೊರೆ ಬರ್ತಾ ಇದೆ, ಬಿಡ್ಸಾ? ಇಲ್ಲ ಸರ್, ಪಾಯ್ಸನ್ ಕುಡಿದಿದ್ದಾರೆ. ಪಾಯ್ಸನ್ನಾ? ಸೂಸೈಡ್ ಅಟೆಂಪ್ಟ್ ಕೇಸು, ಇದೆಲ್ಲ ಇಲ್ಲಿ ನೋಡೋಕ್ಕಾಗಲ್ಲಮ್ಮ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಅಯ್ಯಯ್ಯೋ, ಆಗಲ್ಲ ಅಂತ ಮಾತ್ರ ಹೇಳಬೇಡಿ ಸರ್, ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಕಾಪಾಡಿ, ದುಡ್ಡಿನ ಬಗ್ಗೆ ಏನೂ ಚಿಂತೆ ಮಾಡಬೇಡಿ ಸರ್. ಪಲ್ಸ್ ಎಲ್ಲ ತುಂಬಾ ವೀಕ್ ಆಗಿದೆಯಮ್ಮ, ಕಾಪಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಇಮಿಡಿಯೇಟ್ ಆಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಒಳ್ಳೇದು. ಪ್ಲೀಸ್ ಸರ್, ಹಾಗೆಲ್ಲ ಹೇಳಬೇಡಿ ಸರ್, ನೀವೇ ಹೇಗಾದ್ರೂ ಮಾಡಿ ಕಾಪಾಡಿ ಪ್ಲೀಸ್.
ಸರ್, ಸೀರಿಯಸ್ ಕೇಸು ಅಂತ ಬೇರೆ ಹೇಳ್ತಾ ಇದ್ದೀರಾ, ಬೇರೆ ಹಾಸ್ಪಿಟ್ಲಿಗೆ ಹೆಂಗ್ ಕರ್ಕೊಂಡು ಹೋಗೋದು? ನೀವೇ ಏನಾದ್ರೂ ಮಾಡಿ ಸರ್. ಹೇಳೋದು ಅರ್ಥ ಮಾಡ್ಕೊಳ್ಳಿ ಅಮ್ಮ, ನಾವು ಟ್ರೀಟ್ಮೆಂಟ್ ಕೊಡಬಾರ್ದು, ಪೊಲೀಸ್ ಕೇಸ್ ಆಗುತ್ತೆ. ಆಗಲ್ಲ ಅಂತ ಹೇಳ್ಬೇಡಿ ಸರ್, ಗೌರ್ಮೆಂಟೇ ಹೇಳಿದ್ಯಲ್ಲ ಎಲ್ಲಾ ಕೇಸು ನೋಡ್ಬೇಕು ಅಂತ, ನೀವೇ ಏನಾದ್ರೂ ಮಾಡಿ ಸರ್. ಸರ್ ಲೇಟ್ ಮಾಡಬೇಡಿ ಸರ್, ಒಂದ್ ಜೀವ ಉಳಿಸಿ ಸರ್, ಪ್ಲೀಸ್ ಸರ್. ಏನಮ್ಮ ನೀವು? ಸರ್ ಸರ್, ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ ಸರ್, ನೀವು ಟ್ರೀಟ್ಮೆಂಟ್ ಶುರು ಮಾಡಿ ಸರ್. ಈ ಹುಡುಗಿ ಅಪ್ಪ ಇನ್ಸ್ಪೆಕ್ಟರ್, ಪೊಲೀಸ್ ಸಮಸ್ಯೆ ಏನು ಬರದೆ ಇರೋ ಹಾಗೆ ನೋಡ್ಕೋತಾರೆ, ಪ್ಲೀಸ್ ಸರ್. ಸರ್ ಲೇಟ್ ಮಾಡಬೇಡಿ ಸರ್, ಒಂದ್ ಜೀವ ಉಳಿಸಿ ಸರ್. ಬಾಯ್ಸ್, ಬೇಗ ಎಮರ್ಜೆನ್ಸಿ ವಾರ್ಡ್ ಕರ್ಕೊಂಡು ಹೋಗಿ, ಕ್ವಿಕ್ ಸರ್, ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಕಾಪಾಡಿ. ಧೈರ್ಯವಾಗಿರಮ್ಮ, ಏನೂ ಆಗಲ್ಲ. ಈ ಹುಡುಗಿ ಹೀಗೆ ಮಾಡ್ಕೋತಾಳೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅಕ್ಕ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ. ದೀಪಾ ಮನೇಲಿಲ್ಲ, ಏನ್ ವಿಷಯ ಅಂತ ಹೇಳು. ಇನ್ಸ್ಪೆಕ್ಟರ್ ರಾಜಶೇಖರ್ ಇದಾರಲ್ಲ ಆಂಟಿ, ನಿಮ್ಗೂ ಗೊತ್ತಲ್ಲ, ಅವ್ರ ಮಗಳು ಪಾಯ್ಸನ್ ಕುಡಿದ್ಬಿಟ್ಟು ತುಂಬಾ ಸೀರಿಯಸ್ ಆಗಿದ್ದಾಳೆ, ಹಾಸ್ಪಿಟಲ್ಗೆ ಸೇರಿಸಿದೀವಿ. ಇರು ಇರು, ಏನು ಹೇಳಿದ್ಯಲ್ಲ? ರಾಜಶೇಖರ್ ಮಗಳು ವಿಷ ಕುಡಿದ್ಬಿಟ್ಟಿದ್ದಾಳ ಆಂಟಿ. ಯಾಕೆ? ಯಾವಾಗ್ಲೂ ನಿನ್ ಸುತ್ತಮುತ್ತ ಕೆಟ್ಟದೇ ನಡೀತಾ ಇರುತ್ತಲ್ಲ, ಒಳ್ಳೇದ್ ನಡೆಯೋದೇ ಇಲ್ವಾ? ಹೊಡೆದಾಟ ಬಡದಾಟ, ಪೊಲೀಸ್ ಸ್ಟೇಷನ್, ಕೋರ್ಟ್, ವಿಷ ಕುಡಿದು ಸತ್ತೋದ್ರು, ಯಾವಾಗ ನೋಡಿದ್ರು ಇದೇನೆ. ಯಾವಾಗ್ಲೂ ಫೋನ್ ಮಾಡಿ ನಮ್ಗೆ ಯಾಕೆ ಟಾರ್ಚರ್ ಕೊಡ್ತೀಯಾ? ಎಲ್ಲ ನನ್ನ ಹಣೆ ಬರಹ. ಹಾಸ್ಪಿಟಲ್ ಅಲ್ಲಿ ಒಂಟಿಯಾಗಿರೋದಕ್ಕೆ ಭಯ ಆಗ್ತಿದೆ ಆಂಟಿ, ಪ್ಲೀಸ್ ದೀಪನ್ ಕಳ್ಸ್ಕೊಡಿ ಆಂಟಿ. ಯಾಕೆ? ನಿನ್ ಜೊತೆಗೆ ಅಂತ ಕರೆಸ್ಕೊಂಡು ನಿನ್ ತೊಂದ್ರೆನೆಲ್ಲ ಅವಳ ತಲೆ ಕಟ್ಟಿ ಕಳ್ಸೋದಕ್ಕ? ಪ್ಲೀಸ್ ಆಂಟಿ, ದೀಪ ಜೊತೆಲಿದ್ರೆ ಸ್ವಲ್ಪ ಧೈರ್ಯ ಬರುತ್ತೆ. ನೋಡೆ, ನಿನ್ ಜೊತೆ ಅವಳಿದ್ರೆ ನನಗ್ ಭಯ ಆಗುತ್ತೆ, ಫೋನ್ ಇಡೆ ಸುಮ್ನೆ. ಆಂಟಿ ಪ್ಲೀಸ್ ಆಂಟಿ, ಇದೊಂದ್ಸಲ ಕಳ್ಸ್ಕೊಡಿ, ನಿಮ್ಮನ್ ಬೇಡ್ಕೊಳ್ತಿದ್ದೀನಿ, ಪ್ಲೀಸ್ ಆಂಟಿ. ನೋಡೆ, ನಾನು ನಿನ್ ಕಾಲಿಗ್ ಬಿದ್ದು ಕ್ಷಮೆ ಕೇಳೋದೊಂದೇ ಬಾಕಿ ಉಳಿದಿದೆ. ನೀನು ಕಷ್ಟನ ಬೆಳ್ದಂಗೆ ಕಡ್ದು ತಿಂದ್ಬಿಡ್ತೀಯ. ನನ್ನ ಮಗಳಿಗೆ ಇದನ್ನೆಲ್ಲ ತಡ್ಕೊಳಕ್ ಆಗೋದಿಲ್ಲ, ಅವಳು ನೆಮ್ಮದಿಯಾಗಿರೋದಕ್ ಬಿಡೆ. ಆಮೇಲೆ ಇನ್ನೊಂದ್ ವಿಷಯ, ನೀನ್ ಫೋನ್ ಮಾಡಿರೋ ವಿಷಯನ ಅವಳಿಗೆ ಅಪ್ಪಿ ತಪ್ಪಿ ಹೇಳ್ಬೇಡ, ವಿಷಯ ತಿಳಿದ್ರೆ ಅವಳು ದೆವ್ವ ಬಡ್ದೋರ್ ತರ ಆಡ್ತಾಳೆ, ಅರ್ಥ ಆಯ್ತಾ? ಫೋನ್ ಇಡು. ಯಾರ್ದು ಫೋನು? ಯಾರ್ದೋ ಜೊತೆ ಮಾತಾಡ್ದಾಗ ಯಾರ್ ಫೋನ್ ಆದ್ರೆ ನಿನಗೇನು? ಹೋಗ್ ಕೆಲ್ಸ ನೋಡು.